ಎಲ್ಲ ಬಂದ್ರು. ವೆಲ್ಕಮ್ ಟು ಹೆಲ್. ಚುಚ್ಚಿ ಸಾಯಿಸ್ಬೇಕು ಕಣೋ ಮಲ್ಲೇಶ. ಲೇ ಇದ್ದರೆ ನಿನಗೆ ಮನುಷ್ಯರನ್ನ ಚಪ್ಪಲಿ ತರ ಉಪಯೋಗಿಸ್ಕೊಳ್ಳೋ ಅಭ್ಯಾಸ ತಾನೆ. ಆದ್ರೆ ಚಪ್ಪಲಿ ಕಾಲಲ್ಲಿರ್ಬೇಕು, ಮನುಷ್ಯರನ್ನ ಗುಂಡಿಗೆಲಿಟ್ಕೋಬೇಕು. ಈಗ್ಲಾದ್ರೂ ಬದಲಾಗ್ತೀನಿ ಅಂತ ಹೇಳು, ಬಿಟ್ಟು ಕಳಿಸ್ತೀನಿ. ಎಲ್ಲಾದ್ರೂ ದೂರ ಹೋಗಿ ಬದುಕಲೇ. ಏನ್ ನಿಯತ್ತು ಕಂಡ್ಲ, ಗರ್ವ ಆಗತ್ಲಾ. ನಿನ್ನ ಪ್ರತಿ ಹೆಜ್ಜೆಗೂ ನಾನೇ ಇದ್ದೆ ಕಂಡ್ಲ. ಆದ್ರೆ ನೋಡ್ಲಾ, ಸಿಂಹ ಸತ್ರೆ ಗತ್ತು ಸಾಯತ್ತೇನ್ಲ, ಹಂಗೇನೆ ದೊರೆ ಸತ್ರೆ ಗರ್ವ ಸಾಯತ್ತೇನ್ಲ. ಅದ್ ಹೆಂಗೆ ಅಂದ್ರೆ ಅಯ್ಯೋ ನನ್ನ ಮಗನೇ. ಮಲ್ಲೇಶ, ಒಬ್ಬನ್ನ ಧೈರ್ಯದಿಂದ ಹೊಡೆದ್ರೆ ತೊಡೆ ತಟ್ತಾರೆ, ತಿರುಗಿ ಅವನಿಗೆ ಹೊಡೆದ್ರೆ ಬದುಕೆಲ್ಲ ಅವನು ಮುಟ್ಕೊಂಡು ನೋಡ್ಬೇಕು ಕಂಡ್ರಲ್ಲ. ನನ್ನ ಮಗನ್ನ ಸಾಯಿಸಿದ್ಯಾ, ನಿನ್ನ ನಾನೇ ಸಾಯಿಸ್ತೀನಿ ದೊರೆ. ಕುರ್ಚಿನ ತಗೊಂಬರ್ರಲ್ಲ, ನನ್ನ ಹತ್ರನೇನ. ಭೀಮ್ರಾವ್ ದೇಶ್ಮುಖ್ ದೊರೆ. ನಾನು ಸಾಕಿರೋ ಆ ನಾಯಿನ ನನ್ನ ಕಾಲ ಬುಡಕ್ಕೆ ತಂದಾಕ್ರ. ಕೆರೆ ನೀರು
ನೀರು ಕುಡ್ದು ಸತ್ತೋಗಿರೋರಲ್ಲಿ ನಿನ್ ಮಗು ಕೂಡ ಇದೆ, ಹಸು ಕೂಡ ಇದೆ, ಅಕ್ಕ ಇದ್ದಾಳೆ, ತಂಗಿ ಇದ್ದಾಳೆ, ಅಮ್ಮ ಇದ್ದಾಳೆ. ನಮ್ ಬದುಕಿಗಿಷ್ಟು. ನಮ್ಮ ಹುಟ್ಟು ನಮ್ಮ ದೊಡ್ಡತನ ಕಣು. ಕೂಲಿ ಮಾಡೋದೇನಾದ್ರೂ ನಮ್ಮ ಮನೆ ವಾರಸತ್ವ ಏನ್ರೋ? ನೀನು ಮನುಷ್ಯ, ನಾನು ಮನುಷ್ಯ, ಅವನು ಮನುಷ್ಯ ಕಣು. ದೊರೆ ಕುತ್ಕೊಳ್ಳೋ ಕುರ್ಚಿಗೆ 4 ಕಾಲು. ಅದು ನಾವಿಲ್ದೆ ಹೋದ್ರೆ ಅವನು ಕುಸಿದ್ ಬೀಳ್ತಾನೆ ಕಣ್ರು. ಅವನನ್ನ ಬೀಳ್ಸೋದಕ್ಕೆ ನಾನ್ ಸಿದ್ಧವಾಗಿದ್ದೀನಿ. ಭಯ ಪಟ್ಕೊಂಡು ಬದುಕೆಲ್ಲ ಸಾಯ್ಬೇಕಾ? ಒಂದೇ ಮುಷ್ಟಿ ಕೊಟ್ಟವನ್ನ ಸಾಯಿಸಿ ಹುಟ್ಟಿರೋ ರುದ್ರಂಗಿ ನೆಲದ ಋಣ ತೀರಿಸ್ಕೋಬೇಕು. ನಿಂದು ಒಂದ್ ಬದುಕ ಏನು ಅಂತ ಬದುಕ್ತಾ ಇದ್ಯೋ? ಈಗಲೂ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬದುಕಕ್ ಅರ್ಥನೇ ಸಿಗಲ್ಲ. ನಿನ್ ಕಾಲ್ ಕೆಳಗ್ ಬದುಕಕ್ಕಿಂತ ಮಲ್ಲೇಶನ್ ಜೊತೆ ಇದ್ದು ಸಾಯೋದೋ ಬದುಕೋದೋ. ಏಯ್ ದೊರೆ, ಈಗ ಬರ್ತೀಯನೋ ನನ್ನ ಹತ್ರ? ಬಾರೋ ನೋಡ್ತೀನಿ. ತಮ್ಮ ಮಲ್ಲೇಶ, ಮಲ್ಲೇಶಣ್ಣ. ದೊರಸಾನಿ, ನೀವು ದೊಡ್ಡವರು ದೊರಸಾನಿ. ನಿನಗೇನು ಆಗಲ್ವೋ? ದೊರಸಾನಿ, ಮನುಷ್ಯ ಬದಲಾದ್ರೇನೆ ದೊಡ್ಡವನು. ನೀವು ಬದಲಾಗಿದ್ದೀರಾ. ಇನ್ನು ಆ ಮಗು ಇಲ್ಲೇನೆ ಬೆಳಿಬೇಕು. ಊರ್ನೋರು ಸೇವೆ ಮಾಡೋದನ್ನ ಬಿಡಬೇಕು. ರುದ್ರಾಂಗಿ ಅಂದ್ರೆ ದೊಡ್ಡದಾಗಿ ಬೆಳಿಬೇಕು. ಆ ಮಹಾತಾಯಿ ಮಾತುಳಿಸ್ಕೋಬೇಕು. ಆ ಜವಾಬ್ದಾರಿ ನಿಮ್ದೇ ದೊರೆ. ಮಲ್ಲೇಶ್, ನಿನಗೇನು ಆಗೋದಿಲ್ವೋ? ಹಾಗೆಲ್ಲ ಮಾತಾಡ್ಬೇಡ ದೊರೆಸಾನಿ. ನಮ್ ತಾತ ರುದ್ರಾಂಗಿ ಸತ್ಯ ಮಾಡಿ ಹೇಳಿದ್ರು. ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ಅದನ್ನ ಕರೀತಿದ್ದಾರೆ ದೊರೆಸಾನಿ. ಇನ್ನು ಹೊರಡೋ ಸಮಯ ದೊರೆಸಾನಿ. ನೀವು ಹುಷಾರು. ಮಲ್ಲೇಶ್, ಇನ್ನೊಂದು ಜನ್ಮ ಅಂತಿದ್ರೆ ನಾನ್ ನಿನ್ ತಾಯಿಯಾಗಿ ಹುಡ್ತೀನೋ? ಮಲ್ಲೇಶನ ಸತ್ತೋಗ್ಬಿಟ್ಟವ್ರ ಕಣ್ರು. ಯಾರೋ ಮಲ್ಲೇಶ ಸತ್ತೋಗಿದ್ದಾನೆ ಅಂತಿದ್ದು. ಸೂರ್ಯ ಮುಳುಗೋದಿಲ್ಲ, ವೀರುಂಗೆ ಮರಣ ಇಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಹುಡ್ತಾನೆ ಕಣೋ. ಮತ್ತೆ ಹುಟ್ಟಿ ಬಾ ಮಲ್ಲೇಶ್.